ಶರಣು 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 ಸಿದ್ಧರಸರಿಗೆ, ಬಿಜ್ಜಳ ಮಹಾರಾಜರ ಮಹಾಮಂತ್ರಿಗಳಿಗೆ ಶರಣಾರ್ಥಿ. ಶರಣು ಯಾರದು? ಓ ಬಸವರಾಜ, ಬರಬೇಕು ಬರಬೇಕು. ಹೇಗಿದ್ದೀರಿ? ಸಂಗಮನಾಥನ ಕೃಪೆಯಿಂದ ನಾನು ಚೆನ್ನಾಗಿರುವೆ. ಮಹಾಮಂತ್ರಿಗಳೇ, ತಾವು ಹೇಗಿದ್ದೀರಿ? ಬಸವರಾಜ, ನಾವು ಚೆನ್ನಾಗಿದ್ದೇವೆ. ಮುಖ್ಯವಾಗಿ ನೀವು ಬಾಗೇವಾಡಿಯಿಂದ ಬಂದು ಇಲ್ಲಿ ನಮ್ಮ ಬೊಕ್ಕಸದ ಕೆಲಸವನ್ನು ತೆಗೆದುಕೊಂಡ ಮೇಲೆ ಬಹಳ ನಿರಾಳವಾಗಿದ್ದೇವೆ. ತಮಗೆ ನನ್ನಿಂದ ಸಹಾಯವಾಗಿದ್ದನ್ನು ಕೇಳಿ ತುಂಬಾ ಸಂತೋಷವಾಯಿತು ಮಹಾಮಂತ್ರಿಗಳೇ. ಹೌದು ಬಸವರಾಜ. ನೀವು ಬಂದ ಮೊದಲನೇ ದಿನವೇ ಭಂಡಾರದಲ್ಲಿ ಕರಣಿಕರು ಮಾಡುತ್ತಿದ್ದ ಲೆಕ್ಕಪತ್ರಗಳ ವ್ಯತ್ಯಾಸವನ್ನು ಕಂಡುಹಿಡಿದು ಬೊಕ್ಕಸಕ್ಕೆ ಆಗುತ್ತಿದ್ದ ನಷ್ಟವನ್ನು ತಪ್ಪಿಸಿದ್ದೀರಿ. ಅದೇನು ಮಹಾ ದೊಡ್ಡ ಕೆಲಸ ಬಿಡಿ ಮಂತ್ರಿಗಳೇ, ಅದು ನನ್ನ ಕರ್ತವ್ಯ ಮಾತ್ರ. ಹೌದು, ಅದು ನಿಮಗೆ ಅಷ್ಟು ದೊಡ್ಡ ವಿಷಯವಿಲ್ಲದಿರಬಹುದು. ಆದರೆ ನಿಮ್ಮಂತಹ ಮೇಧಾವಿಗಳು, ಕರ್ತವ್ಯನಿಷ್ಠರು, ಪ್ರಾಮಾಣಿಕರು ಸಿಕ್ಕಿದ್ದು ನಮ್ಮ ಪುಣ್ಯವೆಂದು ಭಾವಿಸಿದ್ದೇವೆ. ಅದಕ್ಕೆ ಏನು ಮಂತ್ರಿಗಳೇ, ಹೇಳಿ, ಏನು ವಿಷಯ? ಅದಕ್ಕೆ ನೋಡಿ, ತಪ್ಪು ತಿಳಿದುಕೊಳ್ಳಬೇಡಿ. ನಾವು ನಿಮ್ಮ ಜೊತೆ ಹೊಸ ಬಾಂಧವ್ಯ ಬೆಳೆಸಬೇಕು ಎಂದು ನಿರ್ಧರಿಸಿದ್ದೇವೆ. ನಿಮಗೇನು ಅಭ್ಯಂತರವಿಲ್ಲವೆಂದರೆ? ಅಂದರೆ ಮತ್ತೇಕೆ ಸಂಕೋಚ, ಹೇಳಿ ಮಂತ್ರಿಗಳೇ. ಅಂದರೆ ನೋಡಿ, ನಮ್ಮ ಸುಪುತ್ರಿಯಾದ ಗಂಗಾಂಬಿಕೆಯನ್ನು ನಿಮಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನಿರ್ಧರಿಸಿದ್ದೇವೆ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆ ಎಂದು ನಾವು ಭಾವಿಸಿದ್ದೇವೆ. ಆಹಾ, ಇದು ಸಂಗಮನಾಥನ ಇಚ್ಛೆಯೇ ಇರಬೇಕು. ಸಂಗಮನಾಥನ ಇಚ್ಛೆ ಇಲ್ಲದೆ ಈ ಜಗತ್ತಿನಲ್ಲಿ ಏನೂ ಆಗುವುದಿಲ್ಲ. ಆಗಲಿ ಮಂತ್ರಿಗಳೇ, ನನಗೇನು ಅಭ್ಯಂತರವಿಲ್ಲ, ಒಪ್ಪಿಗೆ. ಏನು ನಡೆಯುತ್ತಾ ಇದೆ ಇಲ್ಲಿ? ಅದು ನಮ್ಮ ಆಸ್ಥಾನದಲ್ಲಿ. ಬಿಜ್ಜಳ ಮಹಾರಾಜರಿಗೆ ಜಯವಾಗಲಿ. ಬಿಜ್ಜಳ ಮಹಾರಾಜರಿಗೆ ಜಯವಾಗಲಿ. ಏನಿಲ್ಲ ಮಹಾರಾಜ, ನಾವು ನಮ್ಮ ಸುಪುತ್ರಿಯಾದ ಗಂಗಾಂಬಿಕೆಯನ್ನು ಬಸವರಾಜರಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ಮದುವೆಯ ಮಾತುಕತೆಯ ನಿಶ್ಚಯವನ್ನು ಮಾತಾಡುತ್ತಿದ್ದೇವೆ. ಓಹೋ, ಬಹಳ ಸಂತೋಷ. ಇದು ಒಳ್ಳೆಯ ವಿಚಾರ. ಆದರೆ ನಂದು ಒಂದು ಮಾತು. ಹೇಳಿ ಮಹಾರಾಜರೇ, ಏನದು ನಿಮ್ಮ ಮಾತು? ಏನ ಗಾಬರಿ ಪಡುವ ವಿಷಯವೇನಿಲ್ಲ. ನಿಮ್ಮಂತೆ ನಾವು ಕೂಡ ಬಸವೇಶ್ವರ ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆ ಮತ್ತು ಸೃಜನಿಕೆ ನೋಡಿ ನಮಗೂ ಬಸವರಾಜರ ಜೊತೆ ಸಂಬಂಧ ಬೆಳೆಸಬೇಕೆಂದು ನಿರ್ಧರಿಸಿದ್ದೇವೆ. ಹಾಗಾದರೆ ನಾವು ನಮ್ಮ ಮಗಳನ್ನು ಬಸವರಾಜರಿಗೆ? ಧಾರಾಳವಾಗಿ. ನೀವು ನಿಮ್ಮ ಮಗಳನ್ನ ಬಸವರಾಜ ಅವರಿಗೆ ಕೊಟ್ಟು ಮದುವೆ ಮಾಡಿಸಿರಿ. ಅದೇ ರೀತಿ ನಾವು ನಮ್ಮ ಮಗಳನ್ನು ಬಸವರಾಜ ಜೊತೆ ಲಗ್ನ ಮಾಡುತ್ತೇವೆ. ನಿಮಗೇನೋ ಅಭ್ಯಂತರ ಇರಲಿದೆ. ಅದಕ್ಕೆ ಅದೇ ಮಹಾರಾಜ, ನಮಗೇನು ಅಭ್ಯಂತರವಿಲ್ಲ. ಬಸವರಾಜ, ನಿಮಗೆ ಒಪ್ಪಿಗೆ? ಆಹಾ, ಏನು ಸಂಗಮನಾಥನಲ್ಲಿ ಇದೆ? ಸಂಗಮನಾಥ ಮುಂದಿನ ವಿವಾಹದಲ್ಲಿ ಮದುವೆ ಕಾಯ ನಡೆಯಲಿ. ಬಿಜ್ಜಳ ಮಹಾರಾಜರಿಗೆ ಜಯವಾಗಲಿ. ಬಿಜ್ಜಳ ಮಹಾರಾಜರಿಗೆ ಜಯವಾಗಲಿ.